Yes, today we are going to study a new chapter, that is mergers and acquisition. Okay, mergers and acquisition. Here this unit can be called to be as amalgamation of companies also. Okay. Okay, this unit can be called to be as amalgamation of companies. Here basically two companies will be there, that is one is a purchasing company and another one is selling company, and only companies can merge and can make an acquisition. That's all. Non-corporates and other companies which are not incorporated, they cannot participate in this session, mergers and acquisition. And in this unit you will get 14 marks question and 1 or 2 6 marks questions in the university exams. So here there will be any kind of amalgamation has to be taken, there two companies has to be there, one is a purchase company and another one is selling company. And whenever a company purchases the business of another company, it can be either amalgamation, absorption or external reconstruction. Okay, here whenever a purchasing company purchases the another company, the selling company has to transfer its business to the purchasing company, and for this purchasing for this transfer the purchasing company has to give certain amount. That amount is known as purchase consideration to the selling company. The purchasing company can be called to be as a purchasing company or transferee company, and the selling company can be called to be as vendor company or transferor company. Okay. Then when purchasing happening, it can be happened in two ways. One is from mergers and another is from purchase. Purchase means nothing but acquisition. And in the selling company, there will be only one method only. Then here in the purchasing company, in accounting standards 14, it has mentioned while doing the merger, there should be one method that is known as pooling interest method. While doing purchase, there should be a method that is known as purchasing method. And in purchase consideration, there will be three types of purchasing consideration methods are there. One is net asset method, and another is net payment method, and the last one is share exchange method. Okay. So what all things happen in net asset method and net payment method? In this unit, we are going to discuss about only net asset method and net payment method. Okay. Here, before going to the net asset and net payment method, I am going to clarify you what is pooling interest method and what is purchase method. Pooling interest method is nothing but pooling the interest of the companies. Okay. If a purchase company, purchasing company wants to purchase another company, so it has to pool all the assets and liabilities. In pooling interest is nothing, is not at all means that pooling the interest of the companies. It is meant to be, it has to pool the assets and liabilities of the company. Okay. And then in my purchase method, it has to purchase all the assets and liabilities of the company. Okay. Here, selling company is nothing but vendor or a transferor company. So in net asset method, what happening is, here the purchasing company should purchase all the assets and liabilities. After deducting the assets and liabilities,
only the share, preference shares and the equity shares are left over. So that amount should be given to the selling company by the purchasing company. That is known as net asset method. And in net payment method, what is happening here is the company will not going to realize the assets and liabilities. It will directly give to the, give the preference share capital and equity share capital amount to the selling company. Okay. And whenever the purchase company purchases the another company, so that should be in the nature of merger or in the nature of purchase. So to begin with the nature of merger, there should be conditions to satisfy whether this session is going to be happen in a merger or purchase. So that the conditions should be there are five conditions. The one first condition is all the assets and liabilities of the transferor company becomes the assets and liabilities of the transferee company after amalgamation. Here, what does it mean is all the assets and liabilities of the transferor company become the assets and liabilities of the transferee company. After amalgamation, the purchasing company should purchase all the assets and liabilities of the transferor company or vendor company. And second point is shareholders holding not less than 90% of the face value of equity shares of the transferor company. Here what happens, whenever the transferee company purchases the business of the selling company, there the selling company's shareholders, whichever having more than 90% of the equity shares, they should have to go through the transferee company. Okay, they are not going to be paid in cash. So that's why they have to merge with this transferee company. The third point is the consideration to the shareholders of the transferor company is discharged by the transferee company only by the issue of equity shares in the transferee company, except the cash may be paid in respect of any fractional shares. So here what it is saying is the consideration to the shareholders of the company is discharged by the transferee company wholly by the issue of equity shares. Okay, how it is happening here is while purchasing the company, one second, I will show in Excel. So this is X Limited company. This is X Limited company. And this is Y Limited company. Y Limited. And here this X Limited has a shareholders. ₹1 lakh. Here the Y Limited has shareholders of ₹1 lakh. Whenever the X Limited company purchases the Y Limited, so while purchasing the company, the X Limited should give some consideration. That consideration should be made out of by giving the shares, or if the shareholders is having fraction of shares, suppose 280 shares, one equity shareholders having 280 shares. So this amount can be given by equalizing giving the shares of the X Limited to the Y Limited shareholders. Suppose if there is 280.5, so in this case, so if Y Limited having 280.5 shares, so how this X Limited will give the consideration? First, it will give the 280 shares, then the fraction shares 0.5,
that should be given in cash. Okay. Then the business of the transferor company is intended to be carried on after the amalgamation by the transferor transferee company. Here what it is saying, this is whenever the transferee company purchases the transferor company, so that the transferee company should have the intention to carry down the business operation of the transferor company. So business of the transferor company here, what it is saying is the purchasing company, whenever going to acquire or merge with the selling company, the purchasing company has to have the intention to run the business of the selling company. If after purchasing, if it shut down the operations of the selling company, then this merging or acquisition cannot happen. Then the last point is no adjustment is intended to be made to the book values of the assets and liabilities of the transferor company when they are incorporated in the financial statement of the transferee company, except to ensure uniformity of accounting policies. Here what it is saying is after purchasing the company of the Y Limited, suppose X Limited is purchasing Y Limited, there there should not be any adjustment to be made according to the book values of the assets and liabilities. The assets and liabilities should be made as per the book values, not as per the market value. Okay, so in accounting standard 14, it is clearly written that no adjustment is to be intended to be made to the book values. Because suppose investment, the book value must be 90,000, and in market value, the investment is 1 lakh rupees. So there should not be any adjustment made to the made while purchasing the companies. Okay, that should be purchased in the book values only. The third point is the consideration to the shareholders of the transferor company is discharged by the transferee company wholly by the issue of equity shares in the transferee company, except that cash may be paid in respect of any fractional share. It is saying is suppose X Limited company is a purchasing company and Y Limited is a selling company. Whenever X Limited wants to purchase the Y Limited company, it should have to give the certain consideration amount. That consideration should be given by issuing the equity shares only, that's all. If there is any fractions of shares, then that amount, the fraction amount, can be given in cash. Till now, if you have any doubts, please ask me.
The fourth point is that business of the transferor company is intended to be made to the book value, sir, of the assets and the liabilities of the transferor company. Sorry, the business of the transferor company is intended to be carried on after the amalgamation by the transferee company. Okay, once again, I am going to explain you in Kannada. Here, what it is saying is mergers and acquisition. Okay, I am going to explain in Kannada now. Mergers and acquisition, idu yavaga aguthe antandre amalgamation yavaga aguthe antandre, suppose ond example mukantra artha madkolli. ಸಪೋಸ್ ಇದು ಎಕ್ಸ್ ಲಿಮಿಟೆಡ್ ಕಂಪನಿ ಇದೆ. ಓಕೆ, ದೆನ್ ಅನದರ್ ಇಸ್ ವೈ ಲಿಮಿಟೆಡ್ ಕಂಪನಿ. ಅನದರ್ ಒನ್ ಇಸ್ ವೈ ಲಿಮಿಟೆಡ್ ಕಂಪನಿ. ಇಲ್ಲಿ ಇದರಲ್ಲಿ ಏನಾಗುತ್ತೆ, ಎಕ್ಸ್ ಲಿಮಿಟೆಡ್ ಕಂಪನಿ ಈಸ್ ಸೆಲ್ಲಿಂಗ್ thing that motor vehicle. Okay, X limited company is selling motor vehicle and Y limited company is also selling motor vehicles. ಇವಾಗ ಇದೇನಾಗುತ್ತೆ ಅಂದ್ರೆ, ಇಲ್ಲಿ ಒನ್ ಮೋಟರ್ ವೆಹಿಕಲ್ ಕಾಸ್ಟ್ ಅರೌಂಡ್ 50,000 ರುಪೀಸ್. ಹಿಯರ್ ವೈ ಲಿಮಿಟೆಡ್ ಕಂಪನಿ ಸೇಮ್ ಮೋಟರ್ ಸೇಮ್ ಕಾನ್ಫಿಗರೇಷನ್ ಸೇಮ್ ಫೀಚರ್ಸ್ ಅದನ್ನ ಏನ್ ಮಾಡುತ್ತೆ 48,000 ರುಪೀಸ್ ಅಲ್ಲಿ ಮಾರ್ತಾ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಎಕ್ಸ್ ಲಿಮಿಟೆಡ್ ಅಡ್ವರ್ಟೈಸ್ಮೆಂಟ್ಗೋಸ್ಕರ ಎಷ್ಟು ಪೇಮೆಂಟ್ ಮಾಡುತ್ತೆ, ಸಮಥಿಂಗ್ ಅಬೌಟ್ ಅರೌಂಡ್ 10,000 ರುಪೀಸ್. ಹಿಯರ್ ಎಕ್ಸ್ ಲಿಮಿಟೆಡ್ ವೈ ಲಿಮಿಟೆಡ್ ಕಂಪನಿ ಏನ್ ಮಾಡುತ್ತೆ, ಅಡ್ವರ್ಟೈಸ್ಮೆಂಟ್ಗೋಸ್ಕರ 15,000 ರುಪೀಸ್ ಪೇ ಮಾಡ್ತಿದೆ. ನೆಕ್ಸ್ಟ್ ಬೋತ್ ದಿ ಕಂಪನೀಸ್ ಇನ್ಕರಿಂಗ್ ನಾಟ್ ಮಚ್ ಮೋರ್ ಪ್ರಾಫಿಟ್. ಯಾಕಂತಂದ್ರೆ ಇಲ್ಲಿ ಕಾಂಪಿಟೇಷನ್ ನಡೀತಿದೆ, ಎಕ್ಸ್ ಲಿಮಿಟೆಡ್ ಮತ್ತೆ ವೈ ಲಿಮಿಟೆಡ್ ಜೊತೆ ಕಾಂಪಿಟೇಷನ್, ಇಬ್ರು ಕಾಂಪಿಟೇಷನ್ ಅಲ್ಲಿ ಇದಾರೆ ಇವಾಗ ಮೋಟರ್ ವೆಹಿಕಲ್ ಮಾರುವಾಗ. ಇವಾಗ ಸಪೋಸ್ ಅವ್ರು ಏನ್ ಮಾಡ್ತಾರೆ, ರೆವೆನ್ಯೂ ಎಕ್ಸ್ಪೆಂಡಿಚರ್ ಜಾಸ್ತಿ ಆಯ್ತು, ಪ್ರಾಫಿಟ್ ಮಾರ್ಜಿನ್ ಕಡಿಮೆ ಆಗ್ತಿದೆ ಅವರಿಗೆ. ಇವಾಗ ಇಬ್ರು ಒಂದು ಕೆಲಸ ಮಾಡಿದ್ರೆ ಏನಂತಂದ್ರೆ, ಇಬ್ರು ಮರ್ಜ್ ಆಗ್ಬಿಡೋಣ, ಮರ್ಜ್ ಆಗ್ಬಿಟ್ಟು ಒಂದೇ ಬಿಸ್ನೆಸ್ ಓಪನ್ ಮಾಡ್ಬಿಟ್ಟು ಸೇಮ್ ಅದೇ ಮೋಟರ್ ವೆಹಿಕಲ್ ಕಂಟಿನ್ಯೂ ಮಾಡೋಣ ಅಂತ. ಈ ಕಾಂಪಿಟೇಷನ್ ಬೇಕಾಗಿಲ್ಲ, ಇಬ್ರು ಸೇರಿ ಮರ್ಜ್ ಆಗ್ಬಿಡೋದು. ಓಕೆನಾ, ಈ ಮರ್ಜಿಂಗ್ ಏನ್ ಹೇಳ್ತಾರೆ ಅಂತಂದ್ರೆ, ಇದೇ ಏನ್ ಈ ನೇಚರ್ ಅಲ್ಲಿ ಏನ್ ಮರ್ಜ್ ಆಗುತ್ತಲ್ಲ, ಈ ಮರ್ಜಿಂಗ್ ಹೇಳ್ತಾರೆ ಮರ್ಜರ್. ಇಲ್ಲಿ ಇಬ್ರು ಸೇರ್ಬಿಡ್ತಾರೆ, ಇಲ್ಲಿ ಎಕ್ಸ್ ಲಿಮಿಟೆಡ್ ವೈ ಲಿಮಿಟೆಡ್ ಇಬ್ರು ಸೇರ್ಬಿಟ್ಟು ಏನ್ ಮಾಡ್ತಾರೆ, ಇಲ್ಲಿ ಒಂದ್ ಹೊಸ ಕಂಪನಿ ಫಾರ್ಮೇಷನ್ ಆಗುತ್ತೆ ಇವರದಲ್ಲಿ. ದಟ್ ಇಸ್ ಎಕ್ಸ್ ವೈ ಲಿಮಿಟೆಡ್. ಓಕೆನಾ, ಎಕ್ಸ್ ಲಿಮಿಟೆಡ್ ವೈ ಲಿಮಿಟೆಡ್ ಇಬ್ರು ಸೇರ್ಬಿಟ್ಟು ಏನಾಗುತ್ತೆ, ಎಕ್ಸ್ ವೈ ಲಿಮಿಟೆಡ್ ಕಂಪನಿ ಆಗ್ತಾರೆ ಇದರಲ್ಲಿ. ಈ ಎಕ್ಸ್ ವೈ ಲಿಮಿಟೆಡ್ ಕಂಪನಿ ಆದ್ಮೇಲೆ ಅವಾಗ ಏನಾಗುತ್ತೆ, ಇವ್ರದೇನ್ ಅಡ್ವರ್ಟೈಸ್ಮೆಂಟ್, ಇವ್ನ ಎಕ್ಸ್ ಲಿಮಿಟೆಡ್ ಕಂಪನಿದು 10,000 ರುಪೀಸ್ ಆಗ್ತಿತ್ತು, ವೈ ಲಿಮಿಟೆಡ್ ಏನ್ 15,000 ರುಪೀಸ್ ಆಗ್ತಿತ್ತು. ಇದ್ರಲ್ಲಿ ಏನಾಗುತ್ತೆ, ಇವಾಗ 10+15,000 ಈ ತರ ಆಗಲ್ಲ,
ಸೇಮ್ 10,000 ರುಪೀಸ್ ಅಡ್ವರ್ಟೈಸ್ಮೆಂಟ್ ಆಗುತ್ತೆ. ಆಯ್ತಾ? ನೆಕ್ಸ್ಟ್ ಇದೇನ್ ಲಾಸಸ್ ಇನ್ಕರ್ ಆಗ್ತಿತ್ತು ಇದರಲ್ಲಿ, ಸಪೋಸ್ ತಿಳ್ಕೊಳ್ಳಿ ಲಾಸಸ್ 10,000 ರುಪೀಸ್ ಲಾಸ್ ಆಗ್ತಿದೆ, ಈ ಒಂದ್ರಲ್ಲಿ ಲಾಸಸ್ 12,000 ರುಪೀಸ್ ಆಗ್ತಿದೆ. ಇವಾಗ ಇಬ್ಬರದ್ದು ಸೇರ್ಬಿಟ್ಟು ಏನಾಗ್ಬಿಡುತ್ತೆ, ಒಂದೇ ಲಾಸ್ ಆಗುತ್ತೆ. ಸಪೋಸ್ 12,000 ರುಪೀಸ್ ಆವರೇಜ್ ತಗೊಂಡ್ರೆ ಲಾಸಸ್ 12,000 ರುಪೀಸ್ ಆಗುತ್ತೆ. ಆಯ್ತಾ? ಅದಕ್ಕೋಸ್ಕರ ಏನ್ ಮಾಡುತ್ತೆ ಕಂಪನಿ, ಯಾವಾಗ್ಲೂ ಟೂ ಕಂಪನೀಸ್ ಇತ್ತು ಅಂತಂದ್ರೆ, ಕಟ್ ಥ್ರೋಟ್ ಕಾಂಪಿಟೇಷನ್ ಇತ್ತು ಅಂತಂದ್ರೆ, ಅವ್ರು ಏನ್ ಮಾಡ್ತಾರೆ, ಮರ್ಜಿಂಗ್ ಆಗ್ತಾರೆ. ದಟ್ ಈಸ್ ದಿಸ್ ಮೆಥಡ್ ಇಸ್ ನೋನ್ ಆಸ್ ಮರ್ಜಿಂಗ್ ಮರ್ಜರ್ಸ್. ಇವಾಗ ಅಕ್ವಿಷನ್ ಯಾವ ತರ ಅಂತಂದ್ರೆ, ಎಕ್ಸ್ ಲಿಮಿಟೆಡ್ ಕಂಪನಿ ಇಸ್ ಮೋಟರ್ ವೆಹಿಕಲ್ ಮಾಡ್ತಿದೆ, ವೈ ಲಿಮಿಟೆಡ್ ಮೋಟರ್ ವೆಹಿಕಲ್ ಮಾಡ್ತಿದೆ. ಇವಾಗ ಮಾಡೋ ಟೈಮಲ್ಲಿ ಏನಾಗ್ಬಿಡುತ್ತೆ, ಇವಾಗ ಎಕ್ಸ್ ಲಿಮಿಟೆಡ್ ಅಲ್ಲಿ ಪ್ರೀಮಿಯಂ ಬ್ರ್ಯಾಂಡ್ಸ್ ಸ್ವಲ್ಪ ಇರುತ್ತೆ, ವೈ ಲಿಮಿಟೆಡ್ ಅಲ್ಲಿ ಅಷ್ಟು ಪ್ರೀಮಿಯಂ ಬ್ರ್ಯಾಂಡ್ಸ್ ಇರಲ್ಲ, ಆದ್ರೆ ಇದರಲ್ಲಿ ಚೆನ್ನಾಗಿರೋದು ಮೋಟರ್ ವೆಹಿಕಲ್ಸ್ ಇರುತ್ತೆ. ಸೊ ಎಕ್ಸ್ ಲಿಮಿಟೆಡ್ ಕಂಪನಿ ಏನ್ ಮಾಡುತ್ತೆ, ಆ ಪ್ರೀಮಿಯಂ ಕಸ್ಟಮರ್ಸ್ ಅಷ್ಟೇ ಕಾನ್ಸಂಟ್ರೇಟ್ ಮಾಡ್ತಿದೆ. ಇವಾಗ ಏನ್ ಮಾಡುತ್ತೆ, ಇವಾಗ ಬಡ ಬಡ ನನಗೆ ಇವಾಗ ಮೀಡಿಯಂ ರೇಂಜ್ ಕಸ್ಟಮರ್ಸ್ ವರ್ಗೂ ನಾನು ನೋಡ್ಬೇಕು ಇವಾಗ. ಹಾಗಂತ ನಾನೇನ್ ಮಾಡ್ಲಿ, ಹೊಸ ಕಂಪನಿ ಮತ್ತೆ ಪ್ಲಾಂಟ್ ಸೆಟ್ಅಪ್ ಮಾಡೋದು, ಅದಕ್ಕೆಲ್ಲ ಮತ್ತೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಸ್ ಎಲ್ಲ ಜಾಸ್ತಿ ಆಗ್ಬಿಡುತ್ತೆ. ಸೊ ಅದಕ್ಕೇನ್ ಥಿಂಕ್ ಮಾಡುತ್ತೆ, ಎಕ್ಸ್ ಲಿಮಿಟೆಡ್ ಏನ್ ಥಿಂಕ್ ಮಾಡುತ್ತೆ, ಇಲ್ಲ ನಾನೇನಾದ್ರೆ ವೈ ಲಿಮಿಟೆಡ್ ನ ನಾನೇನಾದ್ರೆ ಅಕ್ವೈರ್ ಮಾಡ್ಕೊಂಡ್ಬಿಟ್ರೆ, ನನಗೆ ನೆಕ್ಸ್ಟ್ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡೋದೇ ಬೇಕಾಗಿರಲ್ಲ. ಟೋಟಲಿ ನಾನೇನ್ ಮಾಡ್ತೀನಿ, ಆ ಥರ ಬಿಸ್ನೆಸ್ ರನ್ ಮಾಡ್ಬಿಡ್ತೀನಿ. ಅದರಲ್ಲಿ ಏನಾಗ್ಬಿಡುತ್ತೆ, ನನಗೆ ಈ ಮ್ಯಾನುಫ್ಯಾಕ್ಚರಿಂಗ್ ಎಕ್ಸ್ಪೆನ್ಸಸ್ ಕಡಿಮೆ ಆಗ್ಬಿಡುತ್ತೆ, ಪ್ಲಸ್ ಹೊಸ ಫ್ಯಾಕ್ಟ್ರಿ ಏನ್ ಸೆಟ್ಅಪ್ ಮಾಡಕ್ಕಂತ ಕಾಸ್ಟ್ ಇರುತ್ತೆ, ಆ ರೆವೆನ್ಯೂ ಎಕ್ಸ್ಪೆಂಡಿಚರ್ ಕಡಿಮೆ ಆಗ್ಬಿಡುತ್ತೆ ನನಗೆ. ಆಯ್ತಾ? ಆ ಸಿಚುವೇಶನ್ಗೆ ಏನ್ ಹೇಳ್ತಾರೆ, ನಾವು ಅಕ್ವಿಜಿಷನ್ ಅಂತ ಹೇಳ್ತೀವಿ ನಾವು. ಓಕೆನಾ? ಸೊ ಹಿಯರ್ ಬಿಸ್ನೆಸ್ ಪರ್ಚೇಸಿಂಗ್ ಕಂಪನಿ ಅಂಡ್ ಸೆಲ್ಲಿಂಗ್ ಕಂಪನಿ ಮರ್ಜರ್ ಅಂಡ್ ಅಕ್ವಿಜಿಷನ್ ಆಗ್ಬೇಕು ಅಂತಂದ್ರೆ ಬೋಧ ದಿ ಕಂಪನಿ ಶುಡ್ ಬಿ ದೇರ್. ಓಕೆ, ಇವಾಗ ಪರ್ಚೇಸಿಂಗ್ ಕಂಪನಿ, ವೆನ್ ಎವರ್ ಇಟ್ ಪರ್ಚೇಸ್ ದಿ ಸೆಲ್ಲಿಂಗ್ ಕಂಪನಿ, ದಿಸ್ ಕಂಪನಿ ಸಪೋಸ್ ದಿಸ್ ಇಸ್ ಎ ಅಂಡ್ ದಿಸ್ ಇಸ್ ಎಕ್ಸ್ ಅಂಡ್ ವೈ. ಇವಾಗ ಎಕ್ಸ್ ಲಿಮಿಟೆಡ್ ಏನಾದ್ರೆ ವೈ ಲಿಮಿಟೆಡ್ ಕಂಪನಿಗೆ ಪರ್ಚೇಸ್ ಮಾಡ್ತಿದೆ ಅಂತಂದ್ರೆ, ಈ ವೈ ಲಿಮಿಟೆಡ್ ಇಂದ ಏನೇನು ಬಿಸ್ನೆಸ್ ಇರುತ್ತಲ್ಲ ಇದೆಲ್ಲ ಟ್ರಾನ್ಸ್ಫರ್ ಆಗುತ್ತೆ ಎಕ್ಸ್ ಲಿಮಿಟೆಡ್ ಟ್ರಾನ್ಸ್ಫರ್ ಆಗ್ಬಿಡುತ್ತೆ. ಸೊ ಟ್ರಾನ್ಸ್ಫರ್ ಮಾಡಿದಾದ್ಮೇಲೆ ಈ ಎಕ್ಸ್ ಲಿಮಿಟೆಡ್ ಸಮಥಿಂಗ್ ಹ್ಯಾಸ್ ಟು ಗಿವ್ ಟು ದಿ ವೈ ಲಿಮಿಟೆಡ್. ಓಕೆನಾ? ಆ ಸಮಥಿಂಗ್ ಏನ್ ಅಮೌಂಟ್ ಕೊಡ್ತೀವಲ್ಲ ಆ ಅಮೌಂಟ್ಗೆ ಹೆಸರು ಏನ್ ಇಡ್ತೀವಿ ನಾವು, ಪರ್ಚೇಸ್ ಕನ್ಸಿಡರೇಷನ್ ಅಂತ ಹೇಳ್ತೀವಿ ನಾವು. ಓಕೆ, ಇವಾಗ ಪರ್ಚೇಸ್ ಕಂಪನಿಗೆ ಇನ್ನೊಂದು ಹೆಸರು ಏನಿದೆ ಅಂತಂದ್ರೆ ಪರ್ಚೇಸಿಂಗ್ ಕಂಪನಿ ಅಂತ ಹೇಳ್ಬಹುದು, ಆರ್ ಎಲ್ಸ್ ಟ್ರಾನ್ಸ್ಫರಿಂಗ್ ಕಂಪನಿ ಅಂತ ಹೇಳ್ಬಹುದು. ಇಲ್ಲಿ ಸೆಲ್ಲಿಂಗ್ ಕಂಪನಿಗೆ ನಾವು ವೆಂಡರ್ ಕಂಪನಿ ಅಂತ ಹೇಳ್ಬಹುದು, ಟ್ರಾನ್ಸ್ಫರರ್ ಕಂಪನಿ ಅಂತ ನಾವು ಹೇಳ್ಬೋದು. ಓಕೆ, ಇವಾಗ ಪರ್ಚೇಸಿಂಗ್ ಪರ್ಚೇಸಿಂಗ್ ಆಗ್ತಾ ಇರೋದಲ್ಲ, ಈ ಪರ್ಚೇಸಿಂಗ್ ಎಷ್ಟು ಮೆಥಡ್ ಇಂದ ಆಗ್ಬಹುದು ಅಂತಂದ್ರೆ, ಯಾವ ನೇಚರ್ ಇಂದ ಆಗ್ಬಹುದು ಅಂತಂದ್ರೆ, ಒಂದು ನೇಚರ್ ಆಫ್ ಮರ್ಜರ್ ಇಂದ ಆಗ್ಬಹುದು, ಇಲ್ಲಾಂದ್ರೆ ನೇಚರ್ ಆಫ್ ಪರ್ಚೇಸ್ ಅಂತ ಆಗ್ಬಹುದು. ಓಕೆ, ಇವಾಗ ಮರ್ಜರ್ ಅಂತಂದ್ರೆ ಅವಾಗ ಇದ ಎಕ್ಸ್ಪ್ಲೇನ್ ಮಾಡಿದೆ ನಾನು, ಎಕ್ಸ್ ವೈ ಲಿಮಿಟೆಡ್ ಇಬ್ರು ಸೇರಿ ಮರ್ಜ್ ಆಗ್ಬಿಟ್ಟು ಎಕ್ಸ್ ವೈ ಲಿಮಿಟೆಡ್ ಅಂತ ಆಗ್ಬಿಡುತ್ತೆ. ಇದು ಹೊಸ ಕಂಪನಿ, ಇದು ನಾಟ್ ಆನ್ ಓಲ್ಡ್ ಕಂಪನಿ. ಇವಾಗ ಎಕ್ಸ್ ಅಂತಾನೆ ತಿಳ್ಕೊಬೇಡಿ, ವೈ ಅಂತಾನು ತಿಳ್ಕೊಬೇಡಿ, ಇದೆರಡು ಸೇರ್ಬಿಟ್ಟು ಎಕ್ಸ್ ವೈ ಲಿಮಿಟೆಡ್ ಅಂತ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಇವಾಗ ಮರ್ಜರ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಮರ್ಜಿಂಗ್ ಅಲ್ಲಿ ಇವಾಗ ಎಕ್ಸ್ ಲಿಮಿಟೆಡ್ ದಿಸ್ ಪರ್ಚೇಸಿಂಗ್ ಕಂಪನಿ ಶುಡ್ ಪೂಲ್ ಆಲ್ ದಿ ಅಸೆಟ್ಸ್ ಅಂಡ್ ಲೈಬಿಲಿಟೀಸ್ ಆಫ್ ದಿ ವೈ ಲಿಮಿಟೆಡ್ ಕಂಪನಿ. ಆಯ್ತಾ? ಇದಕ್ಕೆ ನಾವು ಈ ಮೆಥಡ್ಗೆ ನಾವು ಏನ್ ಹೇಳ್ತೀವಿ, ಪೂಲಿಂಗ್ ಇಂಟ್ರೆಸ್ಟ್ ಮೆಥಡ್ ಅಂತ ಹೇಳ್ತೀವಿ. ಇದು ಟರ್ಮಿನಾಲಜಿ ಎಲ್ಲಿ ಸೆಟ್ ಮಾಡಿದಾರೆ ಅಂತಂದ್ರೆ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್ 14 ಅಲ್ಲಿ, ಅಲ್ಲಿ ಈ ತರ ಆಕ್ಟಿವಿಟಿ ನಡೆಯೋದಕ್ಕೆ ಅದಕ್ಕೆ ಒಂದು ಹೆಸರಿಟ್ಟಿದ್ದಾರೆ, ದಟ್ ಈಸ್ ನೋನ್ ಆಸ್ ಪೂಲಿಂಗ್ ಇಂಟ್ರೆಸ್ಟ್ ಮೆಥಡ್. ನೆಕ್ಸ್ಟ್ ಇನ್ನೊಂದೇನಂತಂದ್ರೆ ಪರ್ಚೇಸ್ ಮೆಥಡ್, ಇದರಲ್ಲೂ ಸೇಮ್ ಅದೇ ತರ ಎಲ್ಲಾ ಅಸೆಟ್ಸ್ ಅಂಡ್ ಲೈಬಿಲಿಟೀಸ್ ಎಲ್ಲನೂ ತಗೊಂಡ್ಬಿಡುತ್ತೆ. ಈ ಒಂದು ಫಿಕ್ಟೀಷಿಯಸ್ ಅಸೆಟ್ಸ್ನು ತಗೊಂಡ್ಬಿಡುತ್ತೆ, ಈ ಒಂದು ಅದರಿಂದ ಲಾಸಸ್ನು ತಗೊಂಡ್ಬಿಡುತ್ತೆ. ಆದ್ರೆ ಈ ಪೂಲಿಂಗ್ ಇಂಟ್ರೆಸ್ಟ್ ಮೆಥಡ್ ಅಲ್ಲಿ ಏನ್ ಮಾಡುತ್ತೆ, ಓನ್ಲಿ ಅಸೆಟ್ಸ್ ಅಂಡ್ ಓನ್ಲಿ ಟ್ಯಾಂಜಿಬಲ್ ಅಸೆಟ್ಸ್ ಮತ್ತೆ ನೆಕ್ಸ್ಟ್ ಅಂಡ್ ಯೂಸ್ಫುಲ್ ಅಸೆಟ್ಸ್ ನ ತಗೊಳುತ್ತೆ ಅಷ್ಟೇ. ಆದ್ರೆ ಇದು ಫಿಕ್ಟೀಷಿಯಸ್ ಅಸೆಟ್ಸ್ ಮತ್ತೆ ನೆಕ್ಸ್ಟ್ ಲಾಸಸ್ ಯಾವತ್ತೂ ತಗೊಳ್ಳಲಾಯಿತು ಮರ್ಜರ್ ಅಲ್ಲಿ. ಓಕೆನಾ? ನೆಕ್ಸ್ಟ್ ಇದೇನ್ ಪರ್ಚೇಸ್ ಕನ್ಸಿಡ್ರೇಷನ್ ಅಮೌಂಟ್ ಕೊಡುತ್ತಲ್ಲ, ಇದು ಈ ಕನ್ಸಿಡ್ರೇಷನ್ ಕೊಡುವಾಗ ಆ ಈವೆಂಟ್ ನಡೆಯೋ ಟೈಮಲ್ಲಿ ಅಮೌಂಟ್ ಕೊಡ್ಬೇಕಲ್ಲ, ರೆಮ್ಯುನರೇಷನ್ ಆರ್ ಎಲ್ಸ್ ಅಮೌಂಟ್. ಆ ಅಮೌಂಟ್ ಯಾವ್ಯಾವ ಮೆಥಡ್ ಇಂದ ಕೊಡಬಹುದು ಅಂತಂದ್ರೆ, ಒನ್ ಇಸ್ ನೆಟ್ ಅಸೆಟ್ ಮೆಥಡ್, ನೆಕ್ಸ್ಟ್ ಅನದರ್ ಒನ್ ಇಸ್ ನೆಟ್ ಪೇಮೆಂಟ್ ಮೆಥಡ್, ದಿಸ್ ಇಸ್ ಥರ್ಡ್ ಒನ್ ಇಸ್ ಶೇರ್ ಎಕ್ಸ್ಚೇಂಜ್ ಮೆಥಡ್. ಆದ್ರೆ ಇದು ನಿಮ್ ಸಿಲೆಬಸ್ ಅಲ್ಲಿ ಇಲ್ಲ ಶೇರ್ ಎಕ್ಸ್ಚೇಂಜ್ ಮೆಥಡ್,
ಓನ್ಲಿ ನೆಟ್ ಅಸೆಟ್ ಅಂಡ್ ನೆಟ್ ಪೇಮೆಂಟ್ ಮೆಥಡ್ ಅಂತ ಇದೆ ಅಷ್ಟೇ. ಓಕೆನಾ? ಇವಾಗ ಪರ್ಚೇಸಿಂಗ್ ಕಂಪನಿ ಇನ್ ದ ನೇಚರ್ ಆಫ್ ಮರ್ಜರ್ ಇದನ್ನ ಇಲ್ಲ ಇನ್ ದ ನೇಚರ್ ಆಫ್ ಅಕ್ವಿಸಿಷನ್ ಇದನ್ನ ಇದನ್ನ ಗೊತ್ತು ಮಾಡ್ಕೋಬೇಕಂತಂದ್ರೆ ಯಾವ ಇದಂತಂದ್ರೆ ಇನ್ ದ ನೇಚರ್ ಆಫ್ ಮರ್ಜರ್ ಅಂತಂದ್ರೆ ದೇರ್ ಶುಡ್ ಬಿ ಹ್ಯಾವ್ ಸರ್ಟನ್ ಕಂಡೀಷನ್ಸ್ ದಟ್ ಕಂಡೀಷನ್ ಶುಡ್ ಬಿ ಸ್ಯಾಟಿಸ್ಫೈಡ್. ಆ ಕಂಡೀಷನ್ ಇದೆ ಅಂತಂದ್ರೆ ಫಸ್ಟ್ ಪಾಯಿಂಟ್ ಏನ್ ಹೇಳ್ತಿದೆ ಅಂತಂದ್ರೆ ಎಲ್ಲಾ ಅಸೆಟ್ಸ್ ಮತ್ತೆ ಲೈಬಿಲಿಟೀಸ್ ಆಫ್ ದಿ ಟ್ರಾನ್ಸ್ಫರರ್ ಕಂಪನಿ ಶುಡ್ ಗೋ ಟು ದಿ ಟ್ರಾನ್ಸ್ಫರಿ ಕಂಪನಿ. ಆಯ್ತಾ? ಏನಂತಂದ್ರೆ ಇವಾಗ ಈ ವೈ ಲಿಮಿಟೆಡ್ ಏನೇ ಅಸೆಟ್ಸ್ ಅಂಡ್ ಲೈಬಿಲಿಟೀಸ್ ಇದೆಲ್ಲ ಇದೆಲ್ಲ ಟ್ರಾನ್ಸ್ಫರ್ ಆಗೋಕೆ ಇಲ್ಲಿ ಎಕ್ಸ್ ಲಿಮಿಟೆಡ್ ಕಂಪನಿಗೆ ಟ್ರಾನ್ಸ್ಫರ್ ಆಗ್ಬೇಕು. ಓಕೆನಾ? ಫಸ್ಟ್ ಇದು ಕಂಡೀಷನ್ ಇದೆ. ಹೇಳಿದರೆ ಆಲ್ ದಿ ಅಸೆಟ್ಸ್ ಅಂಡ್ ಲೈಬಿಲಿಟೀಸ್ ಆಫ್ ದಿ ಟ್ರಾನ್ಸ್ಫರರ್ ಕಂಪನಿ ಬಿಕಮ್ ದಿ ಅಸೆಟ್ಸ್ ಅಂಡ್ ಲೈಬಿಲಿಟೀಸ್ ಆಫ್ ದಿ ಟ್ರಾನ್ಸ್ಫರಿ ಕಂಪನಿ ಆಫ್ಟರ್ ಅಮಾಲ್ಗಮೇಷನ್. ನೆಕ್ಸ್ಟ್, ಶೇರ್ ಹೋಲ್ಡಿಂಗ್ ನಾಟ್ ಲೆಸ್ ದನ್ 90% ಆಫ್ ದಿ ಫೇಸ್ ವ್ಯಾಲ್ಯೂ ಆಫ್ ದಿ ಈಕ್ವಿಟಿ ಶೇರ್ಸ್ ಆಫ್ ದಿ ಟ್ರಾನ್ಸ್ಫರರ್ ಕಂಪನಿ. ಇದೇನ್ ಹೇಳುತ್ತಂತಂದ್ರೆ ಇವಾಗ ಎಕ್ಸ್ ಲಿಮಿಟ್ ವೈ ಲಿಮಿಟೆಡ್ ಅಲ್ಲಿ ಸಮಥಿಂಗ್ ಶೇರ್ಸ್ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಇರ್ತಾರೆ. ಆಯ್ತಾ? ಈ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಏನಾಗುತ್ತೆ ಅಂತಂದ್ರೆ ಯಾವ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಹತ್ರ 90% ಈಕ್ವಿಟಿ ಶೇರ್ ಹೋಲ್ಡಿಂಗ್ಸ್ ಇದೆ 90% ಆರ್ ಮೋರ್ ದನ್ 90% ಅದೆಲ್ಲ ಎಕ್ಸ್ ಲಿಮಿಟೆಡ್ ಕಂಪನಿಗೆ ಹೋಗ್ತಾರ, ಅವರೆಲ್ಲ ಅದಕ್ಕೆ ಹೋಗ್ತಾರೆ. ಮೀನ್ಸ್ ಸಪೋಸ್ ಹಿಯರ್ ಎಕ್ಸ್ ವೈ ಲಿಮಿಟೆಡ್ ಅಲ್ಲಿ 1% ಹತ್ರ ಇರುತ್ತೆ 5,000 ಶೇರ್ಸ್ ಔಟ್ ಆಫ್ ಹೌ ಮಚ್ 6,000 ಶೇರ್ಸ್ ಆರ್ 5,500 ಶೇರ್ಸ್. ಇವ ಒಬ್ಬನ ಶೇರ್ ಹೋಲ್ಡರ್ಸ್ ಹತ್ರ 5,000 ಫುಲ್ ಶೇರ್ಸ್ ಇರುತ್ತೆ. ಇವಾಗ ಏನು ಮಾಡುತ್ತೆ, ಯಾವಾಗ ಮರ್ಜಿಂಗ್ ಆಗುತ್ತೆ ಆ ಮರ್ಜಿಂಗ್ ಆಗುವಾಗ ಅದೇ ಸೇಮ್ ಸೆಟ್ ಆಫ್ ಶೇರ್ಸ್ ಎಕ್ಸ್ ಲಿಮಿಟೆಡ್ ಅಲ್ಲಿ ಹೋಗ್ಬಿಡುತ್ತದೆ. ಓಕೆನಾ? ಇದ್ರಲ್ಲಿ ಏನ್ ಕಡಿಮೆ ಆಗಲ್ಲ. ಇವಾಗ ಮರ್ಜಿಂಗ್ ಆಯ್ತು, ಇವನಿಗೆ ದುಡ್ಡು ಕೊಟ್ಬಿಟ್ಟು ಮತ್ತೆ ತೆಗ್ದು ಬಿಡೋದು ಆತರ ಏನಿಲ್ಲ, ಎಲ್ಲ ಇಲ್ಲಿಗೆ ಬಂದ್ಬಿಡುತ್ತೆ, ಎಕ್ಸ್ ಲಿಮಿಟೆಡ್ಗೆ ಬಂದ್ಬಿಡುತ್ತೆ. ಓಕೆ, ಅದು ಸೆಕೆಂಡ್ ಪಾಯಿಂಟ್. ನೆಕ್ಸ್ಟ್, ದಿ ಕನ್ಸಿಡರೇಷನ್ ಟು ದಿ ಶೇರ್ ಹೋಲ್ಡರ್ಸ್ ಆಫ್ ದಿ ಟ್ರಾನ್ಸ್ಫರರ್ ಕಂಪನಿ ಈಸ್ ಡಿಸ್ಚಾರ್ಜ್ ಬೈ ದಿ ಟ್ರಾನ್ಸ್ಫರಿ ಕಂಪನಿ ಓನ್ಲಿ ಬೈ ದಿ ಇಶ್ಯೂ ಆಫ್ ಈಕ್ವಿಟಿ ಶೇರ್ಸ್ ಇನ್ ದ ಟ್ರಾನ್ಸ್ಫರಿ ಕಂಪನಿ ಎಕ್ಸೆಪ್ಟ್ ದಟ್ ಕ್ಯಾಶ್ ಮೇ ಬಿ ಪೇಡ್ ಇನ್ ದ ರೆಸ್ಪೆಕ್ಟ್ ಆಫ್ ಎನಿ ಫ್ರಾಕ್ಷನಲ್ ಶೇರ್ಸ್. ಇದೇನಾಗ್ಬಿಡುತ್ತೆ ಅಂತಂದ್ರೆ ಸಪೋಸ್ ಇವಾಗ ಎಕ್ಸ್ ಲಿಮಿಟೆಡ್ ವೈ ಲಿಮಿಟೆಡ್ ಹತ್ರ ಏನಿದೆ ಇದು 1,000 ಶೇರ್ಸ್ ಇದೆ. ಎಕ್ಸ್ ಲಿಮಿಟೆಡ್ ಹತ್ರ 1,000 ಶೇರ್ಸ್ ಇದೆ. ಇವಾಗ ಏನ್ ಹೇಳುತ್ತೆ ಥರ್ಡ್ ಪಾಯಿಂಟ್ ಏನ್ ಹೇಳುತ್ತೆ ಅಂತಂದ್ರೆ ಈ 1,000 ಶೇರ್ಸ್ ಯಾವಾಗ ಈ ಎಕ್ಸ್ ಲಿಮಿಟೆಡ್ ವೈ ಲಿಮಿಟೆಡ್ ಮರ್ಜ್ ಆಗ್ಬಿಡುತ್ತೆ ಈ 1,000 ಶೇರ್ಸ್ ಇವನ ಹತ್ರ ಹೋಗ್ಬಿಡುತ್ತೆ. ಇವಾಗ 1,000 ಶೇರ್ಸ್ ಹೋದ್ರು ಇವಾಗ ಈ ಶೇರ್ ಹೋಲ್ಡರ್ಸ್ಗೆ ನಾವೇನ ದುಡ್ಡು ಕೊಡ್ಬೇಕಲ್ಲ ಇವನಿಗೆ. ಇವಾಗ ಇವ್ ದುಡ್ಡು ಕೊಡ್ಬೇಕಂತಂದ್ರೆ ಅವ್ನಿಗೆ ಏನ್ ದುಡ್ಡು ಕೊಡ್ತೀವಿ ನಾವು ಅವನಿಗೆ? ದುಡ್ಡು ಕೊಡಲ್ಲ ಅವನಿಗೆ. ಅದಕ್ಕೆ ನಾವೇನ್ ಮಾಡ್ತೀವಿ ಅವನಿಗೆ 1,000 ಶೇರ್ಸ್ ಇತ್ತಂದ್ರೆ ಅವನಿಗೂ ಈ ಎಕ್ಸ್ ಲಿಮಿಟೆಡ್ ಇಂದ 1,000 ಶೇರ್ಸ್ ಕೊಟ್ಬಿಟ್ಟು ಅವನಿಗೆ ತೆಗ್ದು ಬಿಡ್ತೀವಿ, ಆಯ್ತಪ್ಪ ನಿನ್ ಕೆಲಸ ಮುಗೀತು ಹೋಗು. ಇವಾಗ ಸಪೋಸ್ ಇಲ್ಲೇನಾದ್ರೆ 999.5 ಶೇರ್ಸ್ ಇದೆ ಅಂತ ತಿಳ್ಕೊಳ್ಳಿ, 999.5 ಶೇರ್ಸ್ ಇದೆ. ಇವಾಗ ಇದನ್ನ ಯಾವ ತರ ಪೇಮೆಂಟ್ ಮಾಡುತ್ತೆ ಅಂತಂದ್ರೆ ಕನ್ಸಿಡರೇಷನ್ ಪರ್ಚೇಸ್ ಮಾಡುವಾಗ ಕನ್ಸಿಡರೇಷನ್ ಕೊಡ್ಬೇಕಲ್ಲ ಅಮೌಂಟ್. ಇವಾಗ ಇದನ್ನ 999.5 ಶೇರ್ಸ್ ಇದ್ರಲ್ಲಿ ಇದು ಇವ್ರಿಗೆ ಯಾವ ತರ ಪೇಮೆಂಟ್ ಮಾಡ್ತಾರೆ ಅಂತಂದ್ರೆ 999 ಶೇರ್ಸ್ ಅಂತೂ ಕೊಡ್ತಾರೆ. ಎಕ್ಸ್ ಲಿಮಿಟೆಡ್ ಇಂದ ಶೇರ್ಸ್ ತೆಗ್ದ್ಬಿಟ್ಟು 999 ಶೇರ್ಸ್ ಇವನು ಕೊಟ್ಬಿಡ್ತಾರೆ. ಇದೇನ್ ಫ್ರಾಕ್ಷನ್ ಆಫ್ ಶೇರ್ಸ್ ಇದಲ್ಲ 0.5 ಇದಲ್ಲ, ಈ ಫ್ರಾಕ್ಷನ್ ಶೇರ್ಸ್ ನ ಏನ್ ಮಾಡ್ತಾರೆ ಅವರು ಕ್ಯಾಶ್ ಅಲ್ಲಿ ಕೊಡ್ತಾರೆ ಅವ್ರನ್ನ. ಆಯ್ತಾ? ನೆಕ್ಸ್ಟ್, ದ ಬಿಸ್ನೆಸ್ ಆಫ್ ದಿ ಟ್ರಾನ್ಸ್ಫರರ್ ಕಂಪನಿ ಈಸ್ ಇಂಟೆಂಡೆಡ್ ಟು ಬಿ ಕ್ಯಾರಿಡ್ ಆನ್ ಆಫ್ಟರ್ ಅಮಲ್ಗಮೇಷನ್ ಬೈ ದಿ ಟ್ರಾನ್ಸ್ಫರಿ ಕಂಪನಿ. ಇದ್ರಲ್ಲಿ ಏನ್ ಹೇಳ್ತಿದೆ ಅಂತಂದ್ರೆ ಇವಾಗ ಎಕ್ಸ್ ಲಿಮಿಟೆಡ್ ವೈ ಲಿಮಿಟೆಡ್ ನ ಪರ್ಚೇಸ್ ಮಾಡ್ಬಿಡ್ತು, ಮರ್ಜ್ ಮಾಡ್ಬಿಡ್ತು ಇಲ್ಲ ಅಂತ. ಮರ್ಜ್ ಮಾಡಿದಾದ್ಮೇಲೆ ಎಕ್ಸ್ ಲಿಮಿಟೆಡ್ ಇಂದ ಇಂಟೆನ್ಷನ್ ಏನಿರ್ಬೇಕು, ಈ ವೈ ಲಿಮಿಟೆಡ್ ನ ನಡ್ಸ್ಬೇಕಂತಾನೆ ಇಂಟೆನ್ಷನ್ ಇರ್ಬೇಕು. ಈ ಎಕ್ಸ್ ಲಿಮಿಟೆಡ್ ಒಂದ್ಸತಿ ಮರ್ಜ್ ಆಯ್ತು, ಆಯ್ತು ಇದನ್ನ ಮುಚ್ಚಿಬಿಡೋದು, ಇವಾಗ ಆತರ ಏನಾದ್ರು ಇಂಟೆನ್ಷನ್ ಇತ್ತು ಅಂತಂದ್ರೆ ಇದು ಮರ್ಜಿಂಗ್ ಅಂತ ಹೇಳಕ್ ಆಗಲ್ಲ ಇದನ್ನ. ಓಕೆನಾ? ಸೊ ಅದಕ್ಕಾಗಿ ಯಾವಾಗ್ಲೂ ಇಂಟೆನ್ಷನ್ ಇರ್ಬೇಕೇನು, ಮರ್ಜಿಂಗ್ ಮರ್ಜ್ ಆದ್ಮೇಲೆ ಆ ವೈ ಲಿಮಿಟೆಡ್ ನಾನು ನಡ್ಸ್ಬೇಕಂತ ಇಂಟೆನ್ಷನ್ ಇರ್ಬೇಕು, ಅದನ್ನ ಮುಚ್ಚಬೇಕಂತ ಇಂಟೆನ್ಷನ್ ಇರಬಾರ್ದು ಯಾವಾಗ್ತಿಗ್ಲು.
ಇವಾಗ ಸಪೋಸ್ ಒಂದ್ ಕಂಡೀಷನ್ ಬಂದ್ಬಿಡುತ್ತೆ, ಇವಾಗ ಮರ್ಜ್ ಆಯ್ತು, ಮರ್ಜ್ ಆದ್ಮೇಲೆ ಆಪರೇಷನ್ ರನ್ ಆಗ್ತಿದೆ, ವೈ ಲಿಮಿಟೆಡ್ ಇಂದನು ಒಳಗಡೆ ಎಕ್ಸ್ ಲಿಮಿಟೆಡ್ ಒಳಗಡೆ ರನ್ ಆಗ್ತಿದೆ. ಸಪೋಸ್ ಮುಂದೆ ಬರ್ತಾ ಬರ್ತಾ ಫ್ಯೂಚರ್ ಇಯರ್ಸ್ ಅಲ್ಲಿ ಲಾಸಸ್ ಜಾಸ್ತಿ ಆಗ್ತಾ ಇರುತ್ತೆ, ಅವಾಗ ಅದನ್ನ ಬೇಕಾದ್ರೆ ಮುಚ್ಚಬಹುದು, ಇದನ್ನ ವೈ ಲಿಮಿಟೆಡ್ ನ ಮುಚ್ಚಬಹುದು. ಎಕ್ಸ್ ಲಿಮಿಟೆಡ್ ಒಳಗೆ ಏನ್ ಕಂಪನಿ ಇನ್ಕಾರ್ಪೊರೇಟ್ ಆಯ್ತಲ್ಲ ಇದು, ಅವಾಗ ಅದನ್ನ ಮುಚ್ಚಬಹುದು. ಆದ್ರೆ ಇಂಟೆನ್ಷನಲಿ ಏನಾದ್ರೆ ಮುಚ್ಚಬೇಕು ಅಂತಾನೆ ಇವಾಗ ಪರ್ಚೇಸ್ ಮಾಡ್ತಿದ್ದೆ ಅಂತಂದ್ರೆ ಅದು ನೇಚರ್ ಆಫ್ ಮರ್ಜರ್ ಆಗಲ್ಲ, ಇದು ಕಂಡೀಷನ್ ಸ್ಯಾಟಿಸ್ಫೈ ಆಗಲ್ಲ. ಅದಕ್ಕೆ ಅವಾಗ ಏನ್ ಮಾಡುತ್ತೆ ಅದು ಪರ್ಚೇಸ್ ಮೆಥಡ್ ಅಲ್ಲಿ ಹೋಗ್ಬಿಡುತ್ತೆ, ಇದು ಮರ್ಜಿಂಗ್ ಮೆಥಡ್ ಅಲ್ಲಿ ಬರಲ್ಲ ಇದು. ನೆಕ್ಸ್ಟ್ ಫಿಫ್ತ್ ಪಾಯಿಂಟ್, ಲಾಸ್ಟ್ ಪಾಯಿಂಟ್ ಇದು, ನೋ ಅಡ್ಜಸ್ಟ್ಮೆಂಟ್ ಈಸ್ ಇಂಟೆಂಡೆಡ್ ಟು ಬಿ ಮೇಡ್ ಟು ದಿ ಬುಕ್ ವ್ಯಾಲ್ಯೂಸ್ ಆಫ್ ದಿ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಆಫ್ ದಿ ಟ್ರಾನ್ಸ್ಫರರ್ ಕಂಪನಿ ವೆನ್ ದೇ ಆರ್ ಇನ್ಕಾರ್ಪೊರೇಟೆಡ್ ಇನ್ ದ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್. ಇದೇನ್ ಹೇಳ್ತಿದೆ ಅಂತಂದ್ರೆ, ಸಪೋಸ್ ವೈ ಲಿಮಿಟೆಡ್ 1000 ಇದು ಇಲ್ಲಿ ಇನ್ವೆಸ್ಟ್ಮೆಂಟ್ ಏನೋ, ಸಪೋಸ್ ಇವಾಗ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಎಷ್ಟಿದೆ, 90,000 ಇದೆ. ಈ 90,000 ಅಕಾರ್ಡಿಂಗ್ ಟು ದಿ ಬುಕ್ ವ್ಯಾಲ್ಯೂ, ಆಯ್ತಾ. ಇದು 90,000 ರುಪೀಸ್ ಬುಕ್ ವ್ಯಾಲ್ಯೂ ಇದೆ ಇದು. ಆದ್ರೆ ಇದನ್ನ ಮಾರ್ಕೆಟ್ ವ್ಯಾಲ್ಯೂ ಎಷ್ಟಿದೆ ಅಂತಂದ್ರೆ, ಮಾರ್ಕೆಟ್ ವ್ಯಾಲ್ಯೂ ಇಸ್ 1 lakh ರುಪೀಸ್. ಓಕೆನಾ, ಈ ಇನ್ವೆಸ್ಟ್ಮೆಂಟ್ ಇಂದ ಮಾರ್ಕೆಟ್ ವ್ಯಾಲ್ಯೂ ಎಷ್ಟಿದೆ, 1 lakh ರುಪೀಸ್. ಆದ್ರೆ ಯಾವಾಗ ಇದು ಮರ್ಜ್ ಆಗುತ್ತಲ್ಲ, ಮರ್ಜ್ ಆಗುವಾಗ ಓನ್ಲಿ ಬುಕ್ ವ್ಯಾಲ್ಯೂ ವ್ಯಾಲ್ಯೂ ಅಷ್ಟೇ ಬರಿಬೇಕಿದು. ಇದು 1 lakh ಆಗುತ್ತೋ 2 lakh ರುಪೀಸ್ ಆಗುತ್ತೋ ಅದೆಲ್ಲ ಏನು ಅಡ್ಜಸ್ಟ್ಮೆಂಟ್ ಎಲ್ಲ ತಗೊಳಗಿಲ್ಲ, ಓನ್ಲಿ ಏನಿದೆ ಅಷ್ಟೇ ತಗೊಳ್ಬೇಕು, ಬುಕ್ ವ್ಯಾಲ್ಯೂ ಎಷ್ಟಿದೆ ಅಷ್ಟೇ ತಗೊಳ್ಬೇಕು. ಇದು ಫಿಫ್ತ್ ಪಾಯಿಂಟ್ ಹೇಳ್ತಾ ಇದೆ ಈಗ. ಮುಗಿತಾ? So till now, if you have any doubt, please ask me. ಓಕೆ ಸರಿ, ಹಾಗಾದ್ರೆ ವಿಲ್ ಮೂವ್ ಟು ದಿ ಪ್ರೊಫಾರ್ಮಾ ಆಫ್ ನೆಟ್ ಅಸೆಟ್ ಮೆಥಡ್. ಹಾ, ಇವಾಗ ಇನ್ನೊಂದು ಎಕ್ಸ್ಪ್ಲೇನ್ ಮಾಡಿಲ್ಲ, ಸಾರಿ. ದಟ್ ಈಸ್ ನೆಟ್ ಅಸೆಟ್ ಮೆಥಡ್, ನೆಟ್ ಅಸೆಟ್ ಮೆಥಡ್ ಅಂಡ್ ನೆಟ್ ಪೇಮೆಂಟ್ ಮೆಥಡ್. ಇದು ಯಾವ ತರ ಇದೆ ಅಂತಂದ್ರೆ, ಸಪೋಸ್ ಇಲ್ಲಿ ನೋಡಿ, ಇಲ್ಲೇನಿದೆ ನೆಟ್ ಅಸೆಟ್ ಮೆಥಡ್ ಯಾವ ತರ, ನೆಟ್ ಪೇಮೆಂಟ್ ಮೆಥಡ್ ಯಾವ ತರ ಇದೆ ಅಂತ. ಶೇರ್ ಕ್ಯಾಪಿಟಲ್ ಎಷ್ಟಿದೆ, 5 lakh ರುಪೀಸ್ ಇದೆ. ಓಕೆನಾ, ಶೇರ್ ಕ್ಯಾಪಿಟಲ್ 5 lakh ರುಪೀಸ್ ಇದೆ. ಇಲ್ಲಿ ಫಿಕ್ಸ್ಡ್ ಅಸೆಟ್ಸ್ ಎಷ್ಟಿದೆ, 9 lakh ರುಪೀಸ್ ಇದೆ, 2 lakh ರುಪೀಸ್ ಇದೆ. ಜನರಲ್ ರಿಸರ್ವ್ 2 lakh, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ 1,50,000, ಡಿಬೆಂಚರ್ 1,20,000, ಕ್ರೆಡಿಟರ್ಸ್ 1,30,000 ಇದೆ. ಓಕೆನಾ, ಇರುವಾಗ ಇದ ನೆಟ್ ಅಸೆಟ್ ಮೆಥಡ್ ಅಲ್ಲಿ ಯಾವ ತರ ಆಗುತ್ತೆ ಅಂತಂದ್ರೆ, ಅಸೆಟ್ಸ್ ಮೈನಸ್ ಆಲ್ ದಿ ಲಯಬಿಲಿಟೀಸ್, ಆಯ್ತಾ. ಈ ಶೇರ್ ಕ್ಯಾಪಿಟಲ್ ಅಲ್ಲ, ಈ ಅಸೆಟ್ಸ್ ಮೈನಸ್ ಲಯಬಿಲಿಟೀಸ್ ಮಾಡಿದಾದ್ಮೇಲೆ ಎಕ್ಸೆಪ್ಟ್ ಶೇರ್ ಕ್ಯಾಪಿಟಲ್ ಬಿಟ್ಬಿಟ್ರೆ ಅವಾಗ ಆನ್ಸರ್ ಏನ್ ಮಾಡುತ್ತೆ, 5 lakh ರುಪೀಸ್ ಬರುತ್ತೆ ನಿಮ್ಗೆ. ಓಕೆನಾ, ಅವಾಗ ಆನ್ಸರ್ ಎಷ್ಟು ಬರುತ್ತೆ ನಮ್ಗೆ, 5 lakh ರುಪೀಸ್ ಬರುತ್ತೆ. ಈ 5 lakh ರುಪೀಸ್ ನ ನಾವ್ ಏನ್ ಅಮೌಂಟ್ ಪೇ ಮಾಡ್ತಿದ್ವಲ್ಲ,
ಅಸೆಟ್ಸ್ ಮೈನಸ್ ಲೈಬಿಲಿಟೀಸ್ ಮಾಡಿದಾದ್ಮೇಲೆ ಇದಕ್ಕೆ ನಾವೇನ್ ಹೇಳ್ತೀವಿ ನೆಟ್ ಅಸೆಟ್ ಮೆಥಡ್ ಅಂತ ಹೇಳ್ತೀವಿ. ನೆಟ್ ಪೇಮೆಂಟ್ ಮೆಥಡ್ ಅಂತಂದ್ರೆ ಯಾವ ತರ ಇದೆ, ನೆಟ್ ಅಸೆಟ್ ಹೆಂಗಾಯ್ತು ಅಂತಂದ್ರೆ ನೋಡಿ ಅಸೆಟ್ಸ್ ಎಷ್ಟಿದೆ, ಫಿಕ್ಸ್ಡ್ ಅಸೆಟ್ಸ್ ಕರೆಂಟ್ ಅಸೆಟ್ಸ್ ಎರಡು ಇದೆ ಇಲ್ಲಿ, ನಾನ್ ಕರೆಂಟ್ ಲೈಬಿಲಿಟೀಸ್ ಕರೆಂಟ್ ಲೈಬಿಲಿಟೀಸ್ ಎರಡನ್ನ ಮೈನಸ್ ಮಾಡ್ತೀವಿ ಅಸೆಟ್ಸ್ ಜೊತೆ, ಅಸೆಟ್ ಜಾಗದಲ್ಲಿ ಅಸೆಟ್ಸ್ ಮೈನಸ್ ಲೈಬಿಲಿಟೀಸ್ ಮಾಡ್ತೀವಿ. ಅಮೌಂಟ್ ಎಷ್ಟು ಉಳಿತಲ್ಲ, ಈ ಶೇರ್ ಕ್ಯಾಪಿಟಲ್ ಅಮೌಂಟ್ ಉಳಿದಿದೆ, ಈ ಅಮೌಂಟ್ ನಾವು ಏನಾದ್ರು ಪೇ ಮಾಡ್ತೀವಲ್ಲ, ನಾವು ಪೇ ಮಾಡೋದಕ್ಕೆ ನಾವೇನ್ ಹೇಳ್ತೀವಿ ನೆಟ್ ಅಸೆಟ್ ಮೆಥಡ್ ಅಂತ ಹೇಳ್ತೀವಿ. ಈ ನೆಟ್ ಪೇಮೆಂಟ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಅಸೆಟ್ಸ್ ಮೈನಸ್ ಮಾಡಲ್ಲ, ಲೈಬಿಲಿಟಿ ಅಸೆಟ್ ಜೊತೆಗೆ ನಾವು ಲೈಬಿಲಿಟೀಸ್ ನ ಮೈನಸ್ ಮಾಡೋದಿಲ್ಲ, ಡೈರೆಕ್ಟ್ಲಿ ಶೇರ್ ಕ್ಯಾಪಿಟಲ್ ಅಮೌಂಟ್ ಎಷ್ಟಿದೆ 5 lakh rupees ಇದಲ್ಲ, ಈ 5 lakh rupees ನಾವು ಕೊಡ್ತಿದ್ವಿ ಅಂತಂದ್ರೆ ದಟ್ ಈಸ್ ನೋನ್ ಆಸ್ ನೆಟ್ ಪೇಮೆಂಟ್ ಮೆಥಡ್. ನಾವು ಡೈರೆಕ್ಟ್ಲಿ ಪೇ ಮಾಡ್ತಿದ್ವಿ ಅಸೆಟ್ಸ್ ಲೈಬಿಲಿಟೀಸ್ ಎಲ್ಲ, ಏನು ಪ್ಲಸ್ ಮೈನಸ್ ಏನು ಮಾಡ್ತಿಲ್ಲ ನಾವು ಡೈರೆಕ್ಟ್ಲಿ. ಓನರ್ ಎಷ್ಟು ಕ್ಯಾಪಿಟಲ್ ಇದೆ, ಓನರ್ ಕ್ಯಾಪಿಟಲ್ ಇಸ್ 5 lakh rupees ಇದೆ ಅಂತಂದ್ರೆ ನಾವು 5 lakh rupees ಕೊಡ್ತಾ ಇದೀವಿ ಅವ್ರಿಗೆ, ದಟ್ ಈಸ್ ನೋನ್ ಆಸ್ ನೆಟ್ ಪೇಮೆಂಟ್ ಮೆಥಡ್. ಓಕೆ, ಸೊ ದಿಸ್ ಇಸ್ ನೋನ್ ಆಸ್ ಪ್ರೊಫಾರ್ಮ ಫಾರ್ ನೆಟ್ ಅಸೆಟ್ ಮೆಥಡ್. ಇದರಲ್ಲಿ ನೆಟ್ ಅಸೆಟ್ ಮೆಥಡ್ ಅಲ್ಲಿ ಏನಾಗುತ್ತೆ, ಅಸೆಟ್ಸ್ ಟೇಕನ್ ಓವರ್ ಆನ್ ದಿ ಅಗ್ರಿಡ್ ವ್ಯಾಲ್ಯೂಸ್, ಇದೆಲ್ಲ ಗುಡ್ ವಿಲ್, ಲ್ಯಾಂಡ್ ಅಂಡ್ ಬಿಲ್ಡಿಂಗ್, ಪ್ಲಾಂಟ್ ಅಂಡ್ ಮೆಷಿನರಿ, ಫರ್ನಿಚರ್ ಅಂಡ್ ಫಿಕ್ಸ್ಚರ್ಸ್, ಸ್ಟಾಕ್, ಡೆಟರ್ಸ್, ಬಿಲ್ಸ್ ರಿಸೀವಬಲ್, ಕ್ಯಾಶ್ ಆರ್ ಬ್ಯಾಂಕ್, ಇದೆಲ್ಲ ಅಸೆಟ್ಸ್ ನ ಪ್ಲಸ್ ಮಾಡ್ಬಿಟ್ಟು ನೆಕ್ಸ್ಟ್ ಮೈನಸ್ ಕ್ರೆಡಿಟರ್ಸ್, ಬಿಲ್ ಪೇಬಲ್, ಬ್ಯಾಂಕ್ ಓವರ್ಡ್ರಾಫ್ಟ್, ಔಟ್ಸ್ಟ್ಯಾಂಡಿಂಗ್ ಎಕ್ಸ್ಪೆನ್ಸಸ್, ಡಿಬೆಂಚರ್ ಅಂತ ಇದೆ, ಇದನ್ನೆಲ್ಲ ಮೈನಸ್ ಮಾಡಿದ ಮೇಲೆ ಏನ್ ಅಮೌಂಟ್ ಬರುತ್ತಲ್ಲ ದಟ್ ಈಸ್ ನೋನ್ ಆಸ್ ಪರ್ಚೇಸ್ ಕನ್ಸಿಡರೇಷನ್. ಆಯ್ತಾ, ಈ ಪರ್ಚೇಸ್ ಕನ್ಸಿಡರೇಷನ್ ಬಂದ್ಮೇಲೆ ನಾವು ಇದನ್ನ ಮತ್ತೆ ಡಿಸ್ಚಾರ್ಜ್ ಮಾಡ್ತೀವಿ. ಡಿಸ್ಚಾರ್ಜ್ ಅಂತಂದ್ರೇನು, ಇದಂತೂ ಗೊತ್ತಾಯ್ತು ಇವಾಗ, ಈ ವೈ ಲಿಮಿಟೆಡ್, ಸಪೋಸ್ ದಿಸ್ ಇಸ್ ವೈ ಲಿಮಿಟೆಡ್ ಅಂತ ತಿಳ್ಕೊಳ್ಳಿ, ಈ ವೈ ಲಿಮಿಟೆಡ್ ನಾವು ಮರ್ಜ್ ಮಾಡ್ತಾ ಇದೀವಿ, ಇಲ್ಲಾಂದ್ರೆ ಪರ್ಚೇಸ್ ಮಾಡ್ತಾ ಇದೀವಿ. ಪರ್ಚೇಸ್ ಮಾಡುವಾಗ ಏನ್ ಮಾಡ್ತೀವಿ ನಾವು, ಆಲ್ ಅಸೆಟ್ಸ್ ಮೈನಸ್ ಲೈಬಿಲಿಟೀಸ್ ಮಾಡಿದಾದ್ಮೇಲೆ ಸಮಥಿಂಗ್ ಅಮೌಂಟ್ ಬರುತ್ತೆ, ಈ ಅಮೌಂಟ್ ನಾನು ಏನ್ ಹೇಳ್ತೀವಿ ನಾವು ಪರ್ಚೇಸ್ ಕನ್ಸಿಡರೇಷನ್ ಅಂತ ಹೇಳ್ತೀವಿ. ಅಂದ್ರೆ ಈ ಅಮೌಂಟ್ ಅಂದಾನೆ ನಾವು ವೈ ಲಿಮಿಟೆಡ್ ನ ಪರ್ಚೇಸ್ ಮಾಡ್ಬೇಕು ನಾವು. ಓಕೆ, ಆಯ್ತಾ, ಈ ವೈ ಲಿಮಿಟೆಡ್ ಏನ್ ಅಮೌಂಟ್ ಬರುತ್ತಲ್ಲ, ಸಪೋಸ್ ಇಲ್ಲಿ ಬರುತ್ತೆ 1 lakh rupees, 5 lakh rupees ಬಂತು, 5 lakh rupees ಅಮೌಂಟ್ ಬಂತು. ಈ 5 lakh rupees ನ ನಾವ್ ಏನ್ ಅಮೌಂಟ್ ಕೊಡ್ತೀವಲ್ಲ, ಇದ್ ಯಾವ ತರ ಯಾವ ಮುಖಾಂತರ ಕೊಡ್ಬೇಕು ಅಂತಂದ್ರೆ, ಇಲ್ಲ ಈಕ್ವಿಟಿ ಶೇರ್ಸ್ ಇಂದ ಕೊಡ್ಬೇಕು, ಇಲ್ಲ ಅಂತಂದ್ರೆ ಬ್ಯಾಲೆನ್ಸ್ ಇವಾಗ ಏನಾದ್ರೆ ಫ್ರಾಕ್ಷನ್ಸ್ ಅಲ್ಲಿ ಇತ್ತು ಅಂತಂದ್ರೆ ಅದನ್ನ ನಾವು ಕ್ಯಾಶ್ ಮುಖಾಂತರ ಕೊಡ್ಬೇಕು. ಆಯ್ತಾ, ಓವರ್. ಪ್ಲೀಸ್ ರೈಟ್ ಡೌನ್ ದಿಸ್ ಪ್ರೊಫಾರ್ಮಾ ನೆಟ್ ಅಸೆಟ್ ಮೆಥಡ್, ಇದು ಬರ್ಕೊಂಡ್ಬಿಡಿ ಇದನ್ನ. ಈ ನೆಟ್ ಅಸೆಟ್ ಮೆಥಡ್ ಇಂದ ನಾವು ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಇವತ್ತು. ಒನ್ ಮೋರ್ ಇಂಪಾರ್ಟೆಂಟ್ ನೋಟ್ ಇಸ್, ಫಿಕ್ಟೀಷಿಯಸ್ ಅಸೆಟ್ಸ್ ಅಂಡ್ ಲಾಸಸ್ ಶುಡ್ ನಾಟ್ ಟೇಕ್ ಇನ್ ದ ಅಸೆಟ್ಸ್. ಇವಾಗ ಸಪೋಸ್ ಕ್ವಶನ್ ಅಲ್ಲಿ ಏನಾದ್ರೆ ಈ ತರ ಕ್ವಶನ್ ಇದೆ, ಇದು ಈ ಕ್ವಶನ್ ಅಲ್ಲಿ ಏನಾದ್ರೆ ಫಿಕ್ಟೀಷಿಯಸ್ ಅಸೆಟ್ಸ್ ಇತ್ತು ಅಂತಂದ್ರೆ ಅದನ್ನ ತೊಳಂಗಿಲ್ಲ. ಸಪೋಸ್ ಏನಾದ್ರೆ ಲಾಸಸ್ ಇತ್ತು ಅಂತಂದ್ರೆ, ಈ ಪಿ ಎಲ್ ಅಕೌಂಟ್ ಲೈಬಿಲಿಟಿ ಸೈಡ್ ಅಲ್ಲಿ ಇದೆ, ಇದೇನಾದ್ರೂ ಅಸೆಟ್ ಸೈಡ್ ಅಲ್ಲಿ ಬಂತು ಅಂದ್ರೆ ಅದನ್ನು ತೊಳಂಗಿಲ್ಲ ಅದನ್ನ. ಆಯ್ತಾ, ನೆಕ್ಸ್ಟ್ ಇನ್ ದ ಲೈಬಿಲಿಟಿ ಸೈಡ್, ಪ್ರಿಫರೆನ್ಸ್ ಕ್ಯಾಪಿಟಲ್, ರಿಸರ್ವ್ಸ್, ಪ್ರಪೋಸ್ ಡಿವಿಡೆಂಡ್ ಅಂಡ್ ಶೇರ್ ಕ್ಯಾಪಿಟಲ್ ಶುಡ್ ನಾಟ್ ಟೇಕ್ ಇನ್ ದ ಲೈಬಿಲಿಟೀಸ್. ಇದಂತೂ ಒಂದು ಇಂಪಾರ್ಟೆಂಟ್ ನೋಟ್ ಇನ್ ತಗೊಂಡ್ಬಿಡಿದ್ದು. ಓಕೆ, ಆರ್ ಎಲ್ಸ್ ಯು ಟೇಕ್ ದಿ ಸ್ಕ್ರೀನ್ಶಾಟ್ ಆಫ್ ದಿಸ್.